ಸೇರಿರುವಂತಹ ಎಲ್ಲಾ ನಮ್ಮ ಹಿಂದೂ ಬಾಂಧವರಿಗೆ ನನ್ನ ನಮಸ್ಕಾರಗಳು ನೆನ್ನೆ ಇದೇ ಸುಮಾರು ಇದೇ ಸಮಯಕ್ಕೆ ನೆನ್ನೆ ಒಬ್ಬರು ಶ್ರೀಯತ್ರು ಯಾರೋ ಒಂದು ಮಾತಾಡಿದ್ರು ನಾನು ಹೇಳ್ತಾ ಇದ್ದೆ ಅವರು ನಾನು ಇಲ್ಲಿ ಇಲ್ಲದೇ ಇದ್ದರೂ ಪರವಾಗಿಲ್ಲ ನಾನು ಹೇಳ್ದೆ ಆ ವಿಡಿಯೋ ನೋಡಿದೆ ಸರಸ್ವತಿ ದೇವರು ಅಲ್ವಂತೆ ಫಸ್ಟ್ ಕ್ವೆಶ್ಚನ್ ಅವರು ಹೇಳಿದ್ದು ಸರಸ್ವತಿ ದೇವರು ಅಲ್ವಂತೆ ಅದಿ ದೇವತೆ ಅಲ್ವೇ ಅಲ್ವಂತೆ ಅವರಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಯಾರು ಗೊತ್ತಿಲ್ಲ ಅಂತ ಹೇಳಿದ್ರು ಅಲ್ಲಿ ಸೇರಿರುವಂತವರು ಅವರು ಏನಕ್ಕೆ ಸೇರಿದ್ರು ಅನ್ನೋ ಪಾಯಿಂಟ್ ಅವರಿಗೆ ಗೊತ್ತಿಲ್ಲ ಬಂದ್ರು ಯಾಕೆ ಬಂದ್ರು ಮೋಸ್ಟ್ಲಿ ದುಡ್ಡಿಗೆ ಬಂದಿರಬಹುದು ಪೊಲಿಟಿಕ್ಸ್ ಗೆ ಬಂದಿರೋ ಏನಾದರೂ ಬಂದಿರಬಹುದು ಅಲ್ಲಿ ಕೂತಿದ್ದವರಿಗೆ ಅಲ್ಲಿ ಪಾಯಿಂಟ್ ಏನು ಏನು ಅನ್ನೋ ವಿಷಯನೇ ಗೊತ್ತಿಲ್ಲದಿರ ಎಲ್ಲರೂ ಸೇರಿದ್ರು ಅಂತ ನಾನು ಮುಂದೆ ನಿನ್ನಿಂದೆ ಅಂತ ಎಲ್ಲರೂ ಒಟ್ಟಿಗೆ ಸೇರಿದ್ರು ಅವರಿಗೆ ಸರಸ್ವತಿ ದೇವರು ಅಲ್ವಂತೆ ಆಯ್ತು ಇಷ್ಟು ವರ್ಷಗಳಿಂದ ಸುಮಾರು ಸಾವಿರಾರು ವರ್ಷಗಳಿಂದ ನಾವು ಪಾಲನೆ ಮಾಡ್ಕೊಂಡು ಬಂದಿರುವಂತದ್ದು ಎಲ್ಲಾನು ಆಗಿದ್ರೆ ಸುಳ್ಳ ಆಗಿದ್ರೆ ಇದೆಲ್ಲ ಬೇಸ್ಲೆಸ್ ನಾವೇನು ಮಾಡ್ತಿರುವಂತದ್ದು ಏನಕ್ಕೂ ಅದಕ್ಕೆ ಆಧಾರ ಮೂಲ ಏನು ಇಲ್ದಿರ ಮಾಡಿದ್ವಾ ಸರಸ್ವತಿ ಪೂಜೆ ಮಾಡಿದ ಏನಕ್ಕೆ ಅಂತ ಹೇಳಿದ್ರು ಇದೆಲ್ಲ ಬೇಕಿರೋ ಕ್ವೆಶ್ಚನ್ಸ್ ನಾವು ಬಂದು ಸೇರಿದ ಏನು ಕ್ವೆಶ್ಚನ್ ಹಿಜಾಬ್ ಬುರ್ಕಾ ಅನ್ನೋ ವಿಷಯಕ್ಕೆ ಬಂದಿದ್ದು ಅಲ್ಲಿ ಧರ್ಮ ಅನ್ನೋ ಪಾಯಿಂಟ್ ಏನಕ್ಕೆ ಬಂತು ಧರ್ಮದ ಬಗ್ಗೆ ಯಾಕೆ ಮಾತಾಡಬೇಕಿತ್ತು ಅವರು ಇದೊಂದು ಕ್ವೆಶ್ಚನ್ ಅಲ್ವಾ ಸರಿ ಆಯಿತು ಈಗ ಬಂದಿದ್ದವರು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡೋದಕ್ಕೆ ಅಲ್ಲಿ ಸೇರಿರುವಂಥವ್ರಲ್ಲಿ ಅವರಿಗೆ ಶೇಕಡ 1% ಕಾನ್ಸ್ಟಿಟ್ಯೂಷನ್ ಏನು ಅಂತ ಏನೂ ಏನೂ ಗೊತ್ತೇ ಇರಲ್ಲ ಆದರೂ ಬಂದು ಸೇರಿದ್ರು 1% ಕಾನ್ಸ್ಟಿಟ್ಯೂಷನ್ ಅವ್ರ ಆರ್ಟಿಕಲ್ ಬಗ್ಗೆ ಸ್ಪೆಸಿಫೈ ಮಾಡಿದರು ಅಲ್ಲಿ ಕೂತಿರುವಂಥವ್ರಿಗೆ ಆರ್ಟಿಕಲ್ ಯಾವುದು ಏನು ಆರ್ಟಿಕಲ್ ಅಂದರೆ ಅಂತಲೇ ಗೊತ್ತಿಲ್ಲ ಸುಮ್ಮನೆ ಬಂದರು ಸೇರಿದರು ಆಯಿತಾ ಸರಿ ಅವ್ರು ಮಾತಾಡ್ತಿದ್ರು ದಾದಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಮಾಡಿದ್ದು ಅಂತ ಹೇಳಿದರು ಆಯಿತು ಅದೇ ಕಾನ್ಸ್ಟಿಟ್ಯೂಷನ್ನ ನಾವು ಕೂಡ ಪಾಲನೆ ಮಾಡಿಕೊಂಡೇ ಬರ್ತಿರೋದು ಇಷ್ಟು ವರ್ಷಗಳಿಂದ ನಾವು ಆಫ್ಟರ್ ಇಂಡಿಪೆಂಡೆನ್ಸ್ ಇಂಡಿಪೆಂಡೆನ್ಸ್ ಆದಮೇಲೆ ನಾವೆಲ್ಲೂ ಪಾಲನೆ ಮಾಡ್ತಿರೋದು ಅದೇ ರೈಟ್ ಟು ಈಕ್ವಾಲಿಟಿ ಅನ್ನೋದು ಇದೆ ಅಲ್ವಾ ಹಾಗಿದ್ರೆ ಆಗಲೇ ಅವರು ಅಖಂಡ ಭಾರತ ಇದ್ದಿದ್ದು ತ್ರಿಖಂಡ ಭಾರತ ಆಯಿತು ಏನಕ್ಕೆ ಯಾವ ಮೂಲದ ಮೇಲೆ ಅವರು ಡಿವೈಡ್ ಮಾಡಿದ್ದು ಅಂದರೆ ನಮ್ಮ ಧರ್ಮದ ಮೂಲನೇ ಆ ಧರ್ಮದ ಮೇಲೇ ಅವರು ಡಿವೈಡ್ ಮಾಡಿದ್ದು ಆಗಲೇ ಅವರು ದಾದಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವರಿಗೆ ಆಪರ್ಚುನಿಟಿ ಕೊಟ್ಟಿದ್ದರು ಏನು ನಿಮಗೆ ನಿಮ್ಮ ಧರ್ಮನೇ ಮುಖ್ಯ ಆಗಿದರೆ ನೀವು ಧರ್ಮದ ಕಡೆ ಒಂದು ಕಡೆ ಸೇರ್ಕೊಳ್ಳಿ ಅಂತ ಯಾಕೆ ಹೋಗಲಿಲ್ಲ ಹಾಗಂತೇಳಿ ನಾವೇನು ಅವ್ರನ್ನ ಈಗ ಭಾರತದಲ್ಲೇ ಇದ್ದರೂ ಕೂಡ ನಾವೇನು ಅವರಿಗೆ ಈಕ್ವಾಲಿಟಿ ಕೊಟ್ಟಿಲ್ಲ ಅಂತೇನಿಲ್ಲ ಇಷ್ಟು ವರ್ಷಗಳಿಂದ ನಾವು ನೋಡ್ತಾನೆ ಇದ್ದೀವಿ ಬಾಂಗ್ಲಾದೇಶಲ್ಲಿ ಏನು ನಡೀತಿದೆ ಅಂತ ಮೆಜಾರಿಟಿ ಹಿಂದೂಗಳಾಗಿದ್ರು ಕೂಡ ಅಲ್ಲಿ ಏನಾಗಿದೆ ಅಂತ ಗೊತ್ತಿದೆ ಆದರೆ ನಾವು ಅದೇ ಥರ ಅವ್ರನ್ನ ನಾವು ಟ್ರೀಟ್ ಮಾಡಿದರೆ ಪಾಕಿಸ್ತಾನಲ್ಲಿ ಏನಾಗ್ತಿದೆ ನಮ್ಮ ಹಿಂದೂಗಳಿಗೆ ಅದೇ ಥರ ನಾವು ಟ್ರೀಟ್ ಮಾಡ್ತಿದ್ದೀವಾ ರೈಟ್ ಟು ಈಕ್ವಾಲಿಟಿ ಅವರು ಹೇಳ್ತಿರುವಂಥ ದಾದಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೋ ಅದನ್ನೇ ನಾವು ಫಾಲೋ ಮಾಡಿಕೊಂಡು ನಾವು ಅವ್ರಿಗೆ ಅಂತ ನಾವೇನು ಅವರಿಗೆ ಇನ್ಈಕ್ವಾಲಿಟಿ ಏನು ಮಾಡಿಲ್ಲ ಈಕ್ವಾಲಿಟಿನೇ ಅವ್ರಿಗೂ ತೋರಿಸ್ಕೊಬರ್ತಿರೋದು ಅವರಿಗೆ ಓದ್ ಇಂಪಾರ್ಟೆಂಟಾ ಇಲ್ಲ ಅವರಿಗೆ ಧರ್ಮ ಇಂಪಾರ್ಟೆಂಟಾ ಹಿಜಾಬ್ ಇಂಪಾರ್ಟೆಂಟಾ ಆಯಿತು ಸರಿ ಆಯಿತು ಈಗ ಅದೇ ಮೈನಾರಿಟಿ ಈಗ ಅವರು ಮೈನಾರಿಟಿ ನಾವೇನು ಈಕ್ವಾಲಿಟಿ ಅಂತ ಏನೂ ಹೇಳಿಲ್ಲ ಇಷ್ಟಾಯಿತು ಇದಾದಮೇಲೆ ಈಗ ನಾವು ಶಾಲೆಗೆ ಬರೋದೇನಕ್ಕೆ ನೀವೆಲ್ಲ ಶಾಲೆಗೆ ಏನಕ್ಕೆ ಹೋಗ್ತೀರಾ ಕಾಲೇಜ್ಗೆ ಏನಕ್ಕೆ ಹೋಗ್ತೀರಾ ಓದಕ್ಕೆ ವಿದ್ಯಾಭ್ಯಾಸ ಪಡೆಯೋಕ್ಕೆ ಅಲ್ಲೋಗಿ ಧರ್ಮ ಪಾಲನೆ ಮಾಡೋಕೆ ಹೋಗ್ತೀರಾ ಧರ್ಮ ಪಾಲನೆಗೆ ಅಲ್ಲ ಹೋಗೋದು ಹೋಗೋದೇನಕ್ಕೆ ನಾವು ಎಜುಕೇಷನ್ ಪಡ್ಕೊಳ್ಳೋದಕ್ಕೆ ಅಲ್ವಾ ಅದೇ ಕ್ವಶನ್ ಇಲ್ಲ ನನಗೆ ಮೇನ್ ಇಂಪಾರ್ಟೆಂಟ್ ಕ್ವಶನ್ ಅವ್ರಿಗೆ ಧರ್ಮ ಮುಖ್ಯನಾ ವಿದ್ಯೆ ಮುಖ್ಯನಾ ವಿದ್ಯೆ ಇದ್ದಲ್ಲಿ ಧರ್ಮ ಅದಾಗೆ ಬರುತ್ತೆ ಏನು ಹೇಳ್ತಾರೆ ಸುಮ್ಮನೆ ಅವರು ನನ್ನ ಕ್ವಶನ್ ಅದೇ ಇಸ್ ರಿಲಿಜಿಯನ್ ಇಸ್ ವೇ ಮೋರ್ ಇಂಪಾರ್ಟೆಂಟ್ ದ್ಯಾನ್ ಎಜುಕೇಷನ್ ನಿಮಗೆ ಧರ್ಮ ಮುಖ್ಯನಾ ವಿದ್ಯಾಭ್ಯಾಸ ಮುಖ್ಯನಾ ಅದೇ ಕ್ವಶನ್ ಎಲ್ಲರಿಗೂ ಈಗ ಮಾತಾಡ್ತಾ ಇನ್ನೊಂದು ನಾಯಕರೇನೋ ಹೇಳಿದರು ಇಲ್ಲಿ ನಾನು ಹೇಳ್ತೀನಿ ನೋಡಿ ಯಾಕೆ ನಮಗೆ ವಿದ್ಯೆ ಇಂಪಾರ್ಟೆಂಟು ಅಂತ ಅವ್ರು ಹೇಳಿದರು ಕ್ರಿಸ್ತಪೂರ್ವದಲ್ಲಿ ಸಾವಿತ್ರಿಬಾಯಿ ಫುಲೆ ಇದ್ರಂತೆ ಅವ್ರಿಗೆ ಕ್ರಿಸ್ತಪೂರ್ವ ಕ್ರಿಸ್ತಶಕ ಗೊತ್ತಾ ಸಾವಿತ್ರಿಬಾಯಿ ಫುಲೆಯವರು ಯಾವಾಗಿದ್ದಿದ್ದು 1831 ರಿಂದ 1897 ಇದರಲ್ಲಿ ಕ್ರಿಸ್ತಪೂರ್ವ ಎಲ್ಲಿ ಬಂತು ಇದಕ್ಕೆ ಹೇಳೋದು ವಿದ್ಯಾಭ್ಯಾಸ ಯಾಕೆ ಇಂಪಾರ್ಟೆಂಟು ಅಂತೇಳಿ ಅದೇ ಅವರು ಈಗ ಅಲ್ಲೆಲ್ಲ ಕೂತ್ಕೊಂಡು ಅವ್ರು ಹೇಳಿದ್ರಲ್ವ ಅವಾಗ ಸುಮ್ಮನೆ ಅವ್ರು ಕೈ ತಟ್ಟಿದ್ರು ಏನಕ್ಕೆ ಕೈ ಕ್ಲಾಪ್ಸ್ ಮಾಡಿದ್ರು ಅಂತ ಒಬ್ಬರಿಗೂ ಗೊತ್ತಿಲ್ಲ ಅವ್ರು ಹೇಳಿದ್ರು ನಾಯಕರು ಹೇಳಿದ್ರು ಇವ್ರು ಕೈ ತಟ್ಟಿದ್ರು ಕ್ರಿಸ್ತಪೂರ್ವ ಅಂತ ಏನೂ ಗೊತ್ತಿಲ್ಲ ವಿದ್ಯೆ ಎಲ್ಲಿತ್ತು ಅದೇ ಅವ್ರ ಧರ್ಮ ಪಾಲನೆಯಲ್ಲಿ ಬಿಟ್ಬಿಟ್ಟು ಗೇಟ್ ಹತ್ರ ವಿದ್ಯೆ ಕಲ್ತಿದ್ದಿದ್ರೆ ಅವರಿಗೆ ಏನು ಬರ್ತಿತ್ತು ಅವ್ರು ಏನು ಮಾಡಿದರು ಸುಮ್ಮನೆ ಕ್ಲಾಪ್ಸ್ ಮಾಡಿದರು ಆ ಕ್ಲಾಪ್ಸ್ ಮಾಡೋ ಬದಲು ಅವರೇನಾದರೂ ಶಾಲೆಗೆ ಹೋಗಿ ವಿದ್ಯಾಭ್ಯಾಸ ಎಲ್ಲ ಮಾಡಿ ಸರಿಯಾಗೆಲ್ಲ ವಿಷಯ ತಿಳ್ಕೊಂಡಿದ್ದೀರ ಅವ್ರು ಹೇಳ್ತಿದ್ರು ನಾಯಕರೇ ನೀವು ಹೇಳ್ತಿರೋ ತಪ್ಪು ಸರಿ ಮಾಡ್ಕೊಂಡು ಬನ್ನಿ ಅಂತ ಅದಕ್ಕೆ ಹೇಳೋದು ವಿದ್ಯಾಭ್ಯಾಸ ಇಂಪಾರ್ಟೆಂಟು ಧರ್ಮ ಅಲ್ಲ ಆಯಿತಾ ಸರಿ ಹಾಗೆ ಇನ್ನೊಂದು ಪಾಯಿಂಟ್ ಏನೋ ಹೇಳಿದರು ಈಗ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಹೇಳಿದರು ಈಗ ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮುಂಚೆ ಫಾರ್ಮರ್ ಪ್ರೆಸಿಡೆಂಟ್ ABJ ಅಬ್ದುಲ್ ಕಲಾಂ ಅವ್ರು ಹೇಳಿದರು ಅವರು ಒಂದು ಮುಸಲ್ಮಾನ್ ಕುಟುಂಬದಲ್ಲೇ ಹುಟ್ಟಿ ಬೆಳೆದವರು
ಅವರೇವತ್ತು ಹೇಳಿಲ್ಲ ನಾನು ಮುಸ್ಲಿಮನ್ ನಾನು ಮುಸ್ಲಿಮನ್ ನಮ್ಮ ಹೆಣ್ಣುಮಕ್ಕಳು ಹಿಜಾಬ್ ಹಾಕಿ ಸ್ಕೂಲಿಗೆ ಹೋಗಬೇಕು ಅಂತ ಇವತ್ತು ಹೇಳಿದವರಲ್ಲ ಅವರು ಅವರೇನು ಹೇಳಿದ್ರು ಅವರು ಅಂತ ಅಂತ ಮಹಾನ್ ವ್ಯಕ್ತಿಗಳೇ ಭಗವದ್ಗೀತೆ ಓದ್ತಿದ್ರು ಭಗವದ್ಗೀತೆನ ಅರ್ಥ ಮಾಡ್ಕೊಂಡು ಅದನ್ನ ಫಾಲೋ ಮಾಡ್ಕೊಂಡು ಬಂದಿರೋರು ಅವರು ಆಗಿದ್ರೆ ಅವರಿಗಿಂತ ಅವರು ಅಷ್ಟು ಮೇಧಾವಿಗಳಾಗಿ ಅವರೆಲ್ಲ ಓದಿ ತಿಳ್ಕೊಳ್ತಿರಾನೆ ಅವರು ಅಷ್ಟೆಲ್ಲ ಆಗಿಬಿಟ್ರಾ ನಾಯಕರು ಸುಮ್ಮನೆ ಮಾತಾಡಿದ್ರು ಮಾತಾಡಿದ್ರಲ್ಲಿ ಒಂದು ಪಾಯಿಂಟ್ ಇರಲಿಲ್ಲ ಇಷ್ಟು ವರ್ಷಗಳಿಂದ ನಾವು ಮಾಡ್ಕೊ ಬರ್ತಿರೋದೆಲ್ಲ ಬೇಸ್ಲೆಸ್ ಅದು ಇಂಪಾರ್ಟೆಂಟ್ ಅಲ್ಲ ಅವರಿಗೆ ಧರ್ಮನೇ ಇಂಪಾರ್ಟೆಂಟ್ ಆಗಿದ್ರೆ ಅವರಿಗೆ ಅಂತಾನೆ ಮದ್ರಾಸ ಇದೆ ಹೋಗ್ಲಿ ಬಿಡಿ ಅಲ್ಲಿಗೆ ಇಲ್ಲಿಗೆ ಏನಕ್ಕೆ ಬರಬೇಕಿತ್ತು ಹೋಗ್ಲಿ ನಿಮಗೆ ಧರ್ಮನೇ ಇಂಪಾರ್ಟೆಂಟ್ ಹಾಕೊಳ್ಳಿ ಹಿಜಾಬ್ ಬೇಕಾ ಬುರ್ಕಾ ಹಾಕೋಬೇಕಾ ಇಂದೇ ಕಡೆ ಇನ್ನೊಂದು ಬೇಕಾ ಒಂದು ರಾಶಿ ಸೀರೆ ಬೇಕಾ ಬಟ್ಟೆ ಹಾಕಬೇಕಾ ನಿಮಗೆ ಹೆಂಗ್ ಬೇಕೋ ಹಂಗ ಹೋಗಿ ಈಗ ಅದೇ ಸ್ಕೂಲಲ್ಲಿ ನಾನು ಓದ್ ಬೆಳೆದಿದ್ದು ಇದೇ ಊರಲ್ಲಿ ನಾನು ಓದಿದ್ದು ಅಲ್ಲೆಲ್ಲರೂ ಇದ್ದರು ಎಲ್ಲ ಧರ್ಮದವರು ಇದ್ದರು ಬ್ರಾಹ್ಮಣರು ಇದ್ದರು ವೈಶ್ಯರು ಇದ್ದರು ಕ್ಷತ್ರಿಯರು ಎಲ್ಲರೂ ಇದ್ದರು ಅಲ್ವಾ ಈಗ ಬ್ರಾಹ್ಮಣರವರ ಮನೆಯಲ್ಲಿ ಮಡಿ ಮಾಡ್ತಾರೆ ನಮ್ಮ ಅಪ್ಪ ಕಚ್ಚೆ ಆಡ್ತಾರೆ ಪಂಚೆ ಉಟ್ಕೋತಾರೆ ಅಂತ ಹೇಳಿ ಅವ್ರ ಸ್ಕೂಲಿಗೆ ಬರುವಾಗ ಪಂಚೆ ಹಾಕೋ ಬಂದ್ರ ಹಾ ಮಡಿ ಮಾಡ್ಕೋ ಬಂದ್ರ ನಿಮ್ಮನ್ನ ಯಾರಾದರೂ ನನ್ನ ಮುಟ್ಬೇಡ ನಾನು ಬ್ರಾಹ್ಮಣ ಅಂತ ಯಾರಾದರೂ ಮಾಡಿದುಂಟ ಈ ಕ್ಷತ್ರಿಯರು ನಮ್ಮ ಅಪ್ಪ ಕಟ್ಗೆ ಇಟ್ಕೊಂಡಿರ್ತಾರೆ ಅಂತೇಳಿ ನಾನು ಕಡ್ಗ ಇಟ್ಕೊ ಬರ್ತೀನಿ ನಾನು ಜೋಬಲ್ ಕಡ್ಗ ಇಟ್ಕೋತೀನಿ ಯಾರಾದರೂ ಮಾಡಿದ್ದೀರಾ ಏನಕ್ಕೆ ಬಂದಿದ್ದು ನಾವು ವಿದ್ಯೆ ಕಲೀಲಿಕ್ಕೆ ಬಂದಿದ್ದು ಅದು ಮಾತ್ರನೇ ನಾವು ಮಾಡಿದ್ದು ಅಷ್ಟು ಮಾತ್ರನೇ ಮಾಡಬೇಕು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಇಲ್ಲೇ ಅರ್ಥ ಆಗುತ್ತೆ ನಾವು ಸ್ಕೂಲಿಗೆ ಹೋಗಿದ್ದೀವಿ ಹೋಗುವಾಗ ಗೇಟ್ ಹತ್ರ ನಮ್ಮ ಧರ್ಮ ಏನು ನಮ್ಮ ಅಪ್ಪ ಅಪ್ಪ ಏನು ಮಾಡ್ತಿದ್ದಾರೆ ಅದೆಲ್ಲ ಅಲ್ಲಿ ಬಿಟ್ಟು ನಮ್ಮ ಧರ್ಮ ಏನಿದೆ ಹಾಗಂತೇಳಿ ನಾನು ಹೋಗಿ ಡೈಲಿ ಹೋಗ್ಬಿಟ್ಟು ತೆಂಗಿನಕಾಯಿ ಎತ್ಕೊಂಡು ಮಂಗಳಾರತಿ ಮಾಡ್ಕೊಂಡು ಏನು ಕೂತಿಲ್ಲ ನಾನು ಹೋಗಿದ್ದೆ ನಕ್ಕೆ ಓದಕ್ಕೆ ಅದು ಮಾತ್ರ ಮಾಡ್ಕೋ ಬಂದೆ ಇವ್ರಿಗೆ ಹಿಜಾಬೇ ಇಂಪಾರ್ಟೆಂಟ್ ಅಂದಿದ್ರೆ ಸರಿ ನಮ್ಮ ಕಾನ್ಸ್ಟಿಟ್ಯೂಷನ್ ಏನಿದೆಯೋ ಅದನ್ನೇ ಫಾಲೋ ಮಾಡಿಕೊಂಡು ಇಂಡಿಪೆಂಡೆನ್ಸ್ ಆಗಿ ಎಷ್ಟು ವರ್ಷ ಆಯಿತು ಎಪ್ಪತ್ತೈದು ವರ್ಷ ಆಯಿತು ಎಪ್ಪತ್ತೈದು ವರ್ಷದಿಂದ ನಾವು ಅದೇ ಫಾಲೋ ಮಾಡ್ಕೊ ಬರ್ತಿರೋದು ಅದೇ ಸ್ಕೂಲಲ್ಲೇ ನಮ್ಮ ಮುಸ್ಲಿಂ ಹುಡುಗಿರೂ ಓದಿದ್ದಾರೆ ಮುಸ್ಲಿಂ ಅವರು ಓದಿದ್ದಾರೆ ಕ್ರಿಶ್ಚಿಯನ್ ಅವರು ಓದಿದ್ದಾರೆ ಅವ್ರ ಧರ್ಮ ಯಾವುದು ಅಂತ ನಮಗೆ ಗೊತ್ತೇ ಇರಲಿಲ್ಲ ಆ ಥರ ನಾವು ನಡ್ಕೊ ಬಂದಿದ್ದೀವಿ ಈಗ ಅವ್ರಿಗೆ ಹಿಜಾಬೆ ಇಂಪಾರ್ಟ್ ಆಗಿದ್ರೆ ಹೋಗ್ಲಿ ಮದ್ರಾಸಗೆ ಹೋಗಿ ಅಲ್ಲೇ ಓದ್ಕೊಳ್ಳಿ ಇಲ್ಲೇನು ಕೆಲಸ ನಿಮಗೆ ಅಷ್ಟೇ ನನ್ನ ಕ್ವಶನ್ ನಿಮಗೆ ವಿದ್ಯಾಭ್ಯಾಸ ಬೇಡ ನಮಗೆ ಹಿಜಾಬೆ ಮುಖ್ಯ ಅಂದರೆ ಹಿಜಾಬ್ ಹಾಕ್ಕೊಂಡು ಹೋಗಿ ಮದ್ರಾಸಗೆ ವಿದ್ಯಾಭ್ಯಾಸ ಬೇಡವಾ ಹೋಗ್ತಾ ಇರಿ ವಿದ್ಯಾಭ್ಯಾಸ ಇಲ್ದಿದ್ರೆ ಆಗೋದಿದೆ ನೀವೆಲ್ಲ ಮಾತಾಡ್ತಿದ್ದೀರಲ್ವಾ ಬ್ರಹ್ಮ ವಿಷ್ಣು ಮಹೇಶ್ವರ ಗೊತ್ತಿಲ್ಲ ನನಗೆ ಸರಸ್ವತಿ ಅಧಿದೇವತೆ ಇಲ್ಲ ಆದರೆ ಇಷ್ಟು ಇಷ್ಟೊಂದು ಸುಮಾರು ವರ್ಷಗಳು ಸುಮಾರು ವರ್ಷಗಳು ವೇದ ಪುರಾಣ ಇವ್ರಿಗೆ ಓದೇ ಇಲ್ಲ ವೇದ ಅಂದರೆ ಏನು ಗೊತ್ತಿಲ್ಲ ಪುರಾಣ ಅಂದರೆ ಏನು ಗೊತ್ತಿಲ್ಲ ಬಂದು ಮಾತಾಡ್ಬಿಟ್ರು ಏನಕ್ಕೆ ಇವಾಗ ನಾವು ಹೇಳ್ಬೋದು ದುಡ್ಡು ಕೊಡ್ಬೋದು ಅವರು ಒಂದು ಬಿರಿಯಾನಿ ಕೊಡ್ಬೋದು ಅಂತ ನಾನು ಹೇಳ್ಬೋದು ಮಾತಾಡೋಕ್ಕೆ ಮುಂಚೆ ಏನಾದರೂ ಆಗಿರಲಿ ಕೊನೆಗೆ ಇನ್ನೂ ಒಂದು ಮಾತು ಹೇಳ್ತೀನಿ ಹೇಳಿದವರು ನಮ್ಮ ಹಿಂದೂ ಹೆಣ್ಮಕ್ಳು ಮೈ ಕೈ ತೋರಿಸ್ಕೊಂಡು ಅರ್ಧರ್ಧ ಬಟ್ಟೆ ಹಾಕ್ಕೊಂಡು ತಿರುಗ್ತಾರೆ ಅಂತ ಮಾತಾಡಿದ ನಾಯಕರು ಹಿಂದೂಗಳೇ ಅವ್ರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಅವ್ರೇನು ಹಾಕ್ಕೊಂಡು ಓಡಾಡ್ತಿದ್ದಾರೆ ಆಯಿತು ಸರಿ ಆಯ್ತ್ರಿ ಅವ್ರಿಗೆ ಹಿಜಾಬೇ ಅಲ್ಲ ಅವ್ರಿಗೆ ಸೇಫ್ಟಿ ಪರ್ಪಸ್ ಅಲ್ವಾ ಅವ್ರ ಮನೆ ಹೆಣ್ಮಕ್ಳು ನಾಳೆಯಿಂದ ಹಿಜಾಬು ಬುರ್ಕಾ ಹಾಕ್ಕೊಂಡೆ ಹೊರಗೆ ಬರಬೇಕು ಅವರು ಅದೇ ತಾನೇ ಅವ್ರೇನು ಪಾಲನೆ ಮಾಡ್ತಿದ್ದಾರೆ ಮನೆಯಲ್ಲಿ ಹಿಂದೂ ಪಾಲನೆ ಮಾಡೋದಂತೆ ಹೊರಗಡೆ ಬಂದು ನಾಯಕರಾಗಂತಾರೆ ಅವ್ರು ಬಂದುಬಿಟ್ಟು ಹಿಜಾಬ್ ಅವ್ರ ಹಿಂದೂ ಪರ ಏನು ಸಂಘಟನೆ ಅವ್ರಿಗೆ ಹೇಳೋದು ಕೋಮುವಾದ ಬರುತ್ತೆ ಅಂತೆ ಅವರೆಲ್ಲ ಮಾಡ್ತಿರೋದು ಅವ್ರು ಮಾಡ್ತಿರೋದೇ ಕೋಮುವಾದಕ್ಕೆ ಅವರೇ ಸೃಷ್ಟಿ ಮಾಡ್ತಿದ್ದಾರೆ ಈಗ ಮೈನಾರಿಟಿ ಇದ್ದವ್ರನ್ನ ನಾವ್ಯಾವತ್ತು ಮೈನಾರಿಟಿ ಅಂತ ಹೇಳಿಲ್ಲ ನಮ್ಮ ಕಾನ್ಸ್ಟಿಟ್ಯೂಷನ್ ಏನಿದೆ ಅದೇ ಕಾನ್ಸ್ಟಿಟ್ಯೂಷನ್ನೇ ಫಾಲೋ ಮಾಡಿಕೊಂಡು ಅವ್ರಿಗೂ ಅವರು ನಮ್ಮವರೇ ಅಂತ ನಾವು ಟ್ರೀಟ್ ಮಾಡಿರೋದು ಈಗ ನಮಗೆ ಹಿಜಾಬ್ ಇಂಪಾರ್ಟೆಂಟು ಅಂತಂದರೆ ಹೋಗಿ ಮದ್ರಾಸಗೆ ಹೋಗಿ ನಿಮಗೆ ವಿದ್ಯೆ ಬೇಡವಾ ಹೋಗ್ತಾ ಇರಿ ಅಷ್ಟೇ ದೇಶದಲ್ಲಿ ಇರೋಕ್ಕೆ ಅವಕಾಶ ಕೊಟ್ಟಿದ್ದೀವ ಆಯಿತು ಅವ್ರು ಹೇಳ್ತಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿರುವಂಥ ಕಾನ್ಸ್ಟಿಟ್ಯೂಷನ್ ಅದರಲ್ಲೇ ಇದೆ ಅದನ್ನೇ ಫಾಲೋ ಮಾಡ್ಕೋ ಬನ್ನಿ ನಿಮಗೆ ವಿದ್ಯೆ ಇಂಪಾರ್ಟೆಂಟಾ ಸ್ಕೂಲಿಗೆ ಸ್ಕೂಲ್ ರೂಲ್ಸ್ ಏನಿದೆಯೋ ಫಂಡಮೆಂಟಲ್ ರೈಟ್ಸ್ ಏನಿದೆಯೋ ಅದನ್ನು ಫಾಲೋ ಮಾಡ್ಕೋ ಬನ್ನಿ ಅಷ್ಟೇ ಇದೆ ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೆ ಜೈ ಬೋಲೋ ಭಾರತ್ ಮಾತಾ ಕೀ ಜೈ ಬೋಲೋ ಭಾರತ್ ಮಾತಾ ಕೀ ವಂದೇ ಮಾತರಂ ಮೂಡಲ ಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ